ಡಾಕ್ಯುಮೆಂಟ್ ಸೈನ್ ಮಾಡಿಲ್ಲ ರಿವೀಲಿಂಗ್ ಲೆಟರ್ ಕೊಡಬೇಕಾಗುತ್ತೆ ಹರ್ಷ ಸರ್ ಬೇಗ ಪ್ರೋಸೆಸ್ ಮುಗಿಸಿ ಅಂತ ಹೇಳಿದ್ದಾರೆ ಇರಿ ಎಷ್ಟು ಸರಿ ಫೋನ್ ಮಾಡ್ತೀರಿ ಈಗಷ್ಟೇ ನಿಮ್ಮ ಅಸಿಸ್ಟೆಂಟ್ ಫೋನ್ ಮಾಡಿ ತಲೆಯಲ್ಲ ಮಾತಾಡಿದ್ರು ಏನು ಎಂಡಿ ಅಂದ್ರೆ ರೆಸ್ಪೆಕ್ಟ್ ಇಲ್ವಾ ಹಾಗಲ್ಲ ಮೇಡಂ ಅವ ಮೇಲೆ ಪ್ರೆಷರ್ ಇರುತ್ತಲ್ವಾ ಪ್ರೆಷರ್ ಅಲ್ಲಿ ಏನೋ ಮಾತಾಡಿರ್ತಾರೆ ಅವರ ವಿಷಯ ಬಿಡಿ ಮೇಡಂ ಸೈನ್ ಹಾಕಕ್ಕೆ ಯಾವಾಗ ಬರ್ತೀರಿ ರೀ ಏನ್ರಿ ಮಾತಾಡ್ತಿದ್ದೀರಾ ನಿಮ್ಮ ಅಸಿಸ್ಟೆಂಟ್ ಹೇಳ್ತಿರೋದನ್ನ ನೀವು ಹೇಳ್ತಿರೋದು ಅವಳು ರೂಡ್ ಆಗಿ ಹೇಳಿದ್ಲು ನೀವು ಸ್ಮೂತ್ ಆಗಿ ಹೇಳ್ತಿದ್ದೀರಾ ಅಷ್ಟೇ ನಾನ್ ಯಾವುದು ಜುಜುಬಿ ಎಂಪ್ಲಾಯಿ ಅಲ್ಲ ಎಂಡಿ ರತ್ನಮಾಲ ಮೇಡಂ ಆಸ್ಪತ್ರೆಯಿಂದ ಬಂದ ಮೇಲೆ ನನ್ನ ಸಸ್ಪೆನ್ಷನ್ ರಿವೋಕ್ ಮಾಡ್ತಾರೆ ಒಳ್ಳೇದು ಮೇಡಂ ಮಾಡ್ಲಿ ಆದ್ರೆ ನಮ್ಮ ಪ್ರೊಸೀಜರ್ ನಾವು ಮಾಡಬೇಕಲ್ವಾ ಸೈನ್ ಹಾಕಿದ್ರೆ ತುಂಬಾ ಒಳ್ಳೇದಾಗ್ತಿತ್ತು ಮತ್ತೆ ಮತ್ತೆ ಅದನ್ನೇ ಹೇಳ್ತಿದಿರಲ್ರಿ ನನ್ನ ಪೋಸ್ಟ್ ಇನ್ನು ಹೋಗಿಲ್ಲ ಇನ್ ಕೇಸ್ ರತ್ನಮಾಲ ಮೇಡಂ ಏನಾದರೂ ವಾಪಸ್ ತಗೊಳ್ಳದೇ ಇದ್ರು ನಾನು ಈ ತರ ಎಂಡಿ ಪೋಸ್ಟ್ ಇಂದ ತೆಗೆಯಕಾಗಲ್ಲ ಅಂತ ಕೋರ್ಟ್ ಗೆ ಹೋಗ್ತೀನಿ ಯು ಡೋಂಟ್ ವರಿ ಇಡ್ರಿ ಫೋನ್ ಸ್ವಲ್ಪ ಕಾಮನ್ ಸೆನ್ಸ್ ಬೆಳೆಸ್ಕೊಳ್ಳಿ ಮಾವ ಕೆಲಸ ಇಲ್ದಿರುವಾಗ ಫಾರ್ವರ್ಡ್ ಮೆಸೇಜಸ್ ಓದೋದಲ್ಲ ಇಂಟರ್ನೆಟ್ ಅಲ್ಲಿ ಕಾಮನ್ ಸೆನ್ಸ್ ಅಂದ್ರೆ ಏನು ಅಂತ ನೋಡ್ಕೊಂಡು ಜನರಲ್ ನಾಲೆಜ್ ತಿಳ್ಕೊಳ್ಳಿ ಇಂಟರ್ನೆಟ್ ಅಲ್ಲಿ ಕಾಮನ್ ಸೆನ್ಸ್ ಜನರಲ್ ನಾಲೆಜ್ ಓದ್ಕೊಳ್ಳಿ ಅಯ್ಯ ನಾನೇನೋ ಹೊಸದು ಹೇಳ್ದಂಗ ಹೇಳ್ತಿದ್ದೀಯಲ್ಲಮ್ಮ ನೀನು ಈ ವಿಷಯನ ಮೊದಲಿಂದಾನು ಹೇಳ್ಕೊಂಡು ಬಂದಿದ್ದೀನಿ ಈಗೇನೋ ಇದ್ದಕ್ಕಿದ್ದಕ್ಕೆ ಪ್ಲೇಟ್ ಚೇಂಜ್ ಮಾಡ್ಬಿಟ್ಟೆ ನಾನು ಪ್ಲೇಟ್ ಚೇಂಜ್ ಮಾಡಿಲ್ಲ ಮಾವ ಆದ್ರೆ ಒಂದು ಟೈಮ್ ಅಂತ ಇರುತ್ತಲ್ವಾ ಎಲ್ಲದಕ್ಕೂ ನಂದೇ ನನಗಾಗಿದೆ ನಿಮ್ಮದೊಂದು ನೋಡು ಎಲ್ಲರದ್ದು ಅವರದೇ ಅವರಿಗಾಗಿರುತ್ತಮ್ಮ ನಿನ್ನ ಪ್ರಾಬ್ಲಮ್ ಅಲ್ಲಿ ನಾವು ಸಹಾಯ ಮಾಡಿಲ್ವಾ ಹಾಗೆ ನೀನು ಒಂಚೂರು ನಮ್ಮ ಪ್ರಾಬ್ಲಮ್ ಕಡೆ ನೋಡಕ್ಕೆ ಏನು ತೊಂದ್ರೆ ಸುಮ್ಮನೆ ನನ್ನ ಪಾಡಿ ನನ್ನ ಬಿಡಿ ಮಾವ ತಲೆ ತಿನ್ಬೇಡಿ ಸರಿ ಬಿಟ್ಟೆ ಮುಂದೊಂದು ದಿನ ಯಾವತ್ತಾದರೂ ಪಾಲ್ ಯಾಕೆ ತಗೊಂಡಿಲ್ಲ ಅಂತ ಮಾತ್ರ ಕೇಳಬೇಡ ಅಷ್ಟೇ ಮಾವ ನಿಮಗೆ ಅರ್ಥ ಆಗ್ತಿಲ್ವಾ ಇದೆಲ್ಲ ದೊಡ್ಡತೆ ಸ್ವಂತ ಆಸ್ತಿ ಆಗಿರೋದಕ್ಕೆ ದೊಡ್ಡತೆನ ನಮಗೆ ಯಾರಿಗೂ ಅಲ್ಲಾಡ್ಸಕ್ ಆಗ್ತಿಲ್ಲ ತಾನೇ ಸ್ವಂತ ಮಗ ಹಾಗಾಗಿ ಇದೆಲ್ಲ ಆಸ್ತಿ ತಂದೆ ಹಕ್ಕು ಅಂತಲೇ ಹರ್ಷ ಇಷ್ಟೊಂದು ಕಾನ್ಫಿಡೆಂಟ್ ಆಗಿ ಮೆರಿತಿರೋದು ಅಂತದ್ರಲ್ಲಿ ನೀವು ಕೇಳ್ಬಿಡ್ತೀರಂತೆ ದೊಡ್ಡತೆ ಕೊಟ್ಬಿಡ್ತಾರಂತೆ ಕಾಫಿ ತಗೊಂಡು ಬನ್ನಿ ಅಥವಾ ತರಿಸ್ಕೊಂಡು ಕುಡಿರಿ ಇವೆರಡೆ ಈ ಮನೇಲಿ ಆಗೋದು ಅಮ್ಮ ರಿಲೇಟಿವ್ ಪವರ್ ನಿದ್ದೆ ಮಾಡ್ತಿರ್ಬೋದು ಅಷ್ಟೇ ಆದ್ರೂ ಅವಳಿಗೆ ಎಲ್ಲ ಗೊತ್ತಾಗುತ್ತೆ ಏನಾದ್ರೂ ಎಡಗಾಲ್ ಇಟ್ಕೊಂಡು ಹತ್ತಾ ಇದೀನಿ ಅಂತ ಗೊತ್ತಾದ್ರೆ ಬೆಂಡೆತ್ತಾಳ ಅಷ್ಟೇ ಅಮ್ಮಮ್ಮ ಬಲ್ಗಲೆಟ್ ಹತ್ತಾ ಇದೀನಿ ಬನ್ನಿ ಭೂವಿ ನೀವು ಬಲ್ಗಲೆಟ್ ಬನ್ನಿ ಮನೆಗೆ ಹೋಗೋಷ್ಟರಲ್ಲಿ ಅಮ್ಮಮ್ಮ ಎತ್ತು ಕೂತ್ಕೊಬಿಡ್ಬೇಕು ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡ್ಬಿಡಿ ಹರ್ಷ ಸೆಡೇಟಿವ್ ಪವರ್ ಇದೆ ಹಾಗಾಗಿ ಎಚ್ಚರ ಆಗ್ತಿಲ್ಲ ಸ್ವಲ್ಪ ಹೊತ್ತಿಗೆ ಎಚ್ಚರ ಆಗುತ್ತೆ ಮನೆಗೆ ಹೋದ ತಕ್ಷಣ ಏನೇನು ಬೇಕೋ ಅದೆಲ್ಲ ಸೆಟಪ್ ಮಾಡ್ಕೊಡ್ತಾರೆ ನಮ್ಮವರು ನಾನು ನಿಮ್ಮ ಜೊತೆನೆ ಬರ್ತೀನಿ ನನಗೆ ಗೊತ್ತಿತ್ತು ಈ ಸಲ ನಮ್ಮಮ್ಮ ಗೆದ್ದು ಬರ್ತಾಳೆ ಅಂತ ಅಮ್ಮ ಮೊದಲಿಂದಾನು ಹಾಗೆ ಭೂವಿ ನೀವು ಇವಾಗ ನೋಡ್ತಿದ್ದೀರಾ ಅಷ್ಟೇ ನಾನು ಕೆಫೆ ನೋಡ್ಕೋತಿದ್ದೆ ಅಮ್ಮಮ್ಮ ಸ್ಕೂಲ್ ನೋಡ್ಕೋತಿದ್ಲು ಆದ್ರೆ ಕೆಫೆ ನನಗೆ ಬೇಕಾಗಿದ್ದು ಮಾಡಕ್ಕೆ ಬಿಡ್ತಿರ್ಲಿಲ್ಲ ಜಗಳ ಆಗೋದು ಜೋರು ಜಗಳ ಆಗೋದು ಮೂರು ದಿನ ಮಾತೇ ಬಿಟ್ಬಿಡೋಳು ಅವಾಗೆಲ್ಲ ಎಷ್ಟು ಟೆನ್ಷನ್ ಆಗೋದು ಗೊತ್ತಾ ಒಂದಲ್ಲ ಎರಡಲ್ಲ ನಿಮ್ಮ ರತ್ನಮಾಲ ಅವ್ರ ಕತೆ ನೀವ್ ಆಡ್ತಿರೋದು ನೋಡಿದ್ರೆ ಮತ್ತೊಂದ್ಸಲ ಜಗಳ ತಯಾರಿ ಮಾಡ್ಕೊಳ್ತಾ ಇರೋ ತರ ಇದೆ ಇಲ್ಲ ಜಗಳ ಆಡಲ್ಲ ಆದ್ರೆ ಈ ತರ ಮಲ್ಕೊಂಡಿದ್ರೆ ಜಗಳ ಮಾಡೇ ಎಪ್ಸದ್ ನಾನು
ಅಣ್ಣ ಮಾಮ ಜಗಳ ಇದ್ದಿದೆ ಬಿಡಿ. ಸರಿ ನಾವೇನ್ ಹೊರಡೋಣ, ಯಾಕೆ ಇಲ್ಲೇ ಕೂತಿದ್ವಿ? ಜಾತಸ್ಯ ಮರಣಂ ಧ್ರುವಂ ಅಂತಾರೆ. ಹುಟ್ಟಿರೋ ಪ್ರತಿಯೊಬ್ಬರ ಗುರಿ ಸಾವೇ. ಹುಟ್ಟಿರೋ ಕ್ಷಣದಿಂದ ಮೊದಲಾಗಿ ಸಾವಿನ ಕಡೆಗೆ ಪ್ರತಿಯೊಬ್ಬರೂ ಸಾಗ್ತಿರ್ತಾರೆ. ಆದರೆ ಬಹುಶಃ ನನ್ನ ಜೀವನ ಹಾಗಲ್ಲ. ನಾನಿರೋ ಜಾಗದಲ್ಲಿ ಇನ್ನು ನಂದೇನೂ ಇಲ್ಲ. ಇನ್ನು ಮುಂದೇನು ಅಂತ ಅನಿಸಿದ ಕ್ಷಣದಲ್ಲಿ ಸೌಪರ್ಣಿಕಾ ಸಿಕ್ಕಳು. ಇವಳೇ ನನ್ನ ಭವಿಷ್ಯ. ನಾನು ಬದುಕಬೇಕಾದ ಜೀವನನ ಇನ್ನು ಇವಳು ನಡೆಸ್ಕೊಂಡು ಹೋಗ್ತಾಳೆ ಅಂತ ನಂಗೆ ಅನ್ನಿಸ್ಬಿಡ್ತು. ಹಾಗೆ ಸೌಪರ್ಣಿಕಾ ಹೆಸರಿಗೆ ವಿಲ್ ಬರದೆ ವಿಲ್ ಬರಿತಾ ಇದ್ದ ಹಾಗೆ ನನ್ನ ಸಾವು ನಿರ್ಧಾರ ಆಯಿತು. ಸ್ವಲ್ಪ ಹೊತ್ತು ಹೀಗೆ ಕಣ, ಇಂಜೆಕ್ಷನ್ ಕೊಟ್ಟಿರ್ತಾರಲ್ಲ, ಸ್ವಲ್ಪ ಹೊತ್ತು ನಿದ್ದೆ ಬರೋದು, ಎಚ್ಚರಿಕೆ ಆಗೋದು ಆಗ್ತಾ ಇರುತ್ತೆ. ನಾವು ಅವಾಗ್ಲಿಂದ ಕಾಯ್ತಲ್ವಾ, ಬರ್ರೋ ಬೇಗ. ಎಲ್ಲ ಸರಿಯಾಗಿ ಮ್ಯಾಚ್ ಆಗಿದೆ. ಈ ಸಲ ಅಮ್ಮನ ವಾಪಸ್ ಬರೋದಕ್ಕೆ ಫೋಟೋ ಬಂತು. ಸಾಲದು ಅಂತ ನೋಡಿ, ಮನೆಯವರೆಲ್ಲ ಹೇಗೆ ಫೋಟೋಲಿ ನಿಂತಿರೋ ಥರ ಕಾಯ್ತಿದ್ದಾರೆ. ಅಮ್ಮಮ್ಮ ನೋಡಿದ್ಯಾ, ನೀನೇ ಹೇಳಿದ್ಯಲ್ಲ ಫೋಟೋಲ್ ಮಾತ್ರ ಅಲ್ಲ ಆಚೆನೂ ಎಲ್ಲ ನಗ್ನಗ್ತಾ ಇರಬೇಕು ಅಂತ. ಮನೆಯವ್ರು ಒಂದ್ಸಲ ನೋಡು ಹೇಗೆಲ್ಲರೂ ನಿಂತಿದ್ದಾರೆ ನೀನು ನೋಡ್ತಾ. ಹಾಸ್ಪಿಟಲ್ಗೆ ಹೋಗಿದೆ ಅಂತ ಎಲ್ಲರೂ ಟೆನ್ಷನ್ ಆಗಿದ್ರು, ಈಗ ಹೋಯ್ತಲ್ಲ. ಬಾ ಹೋಗೋಣ. ನೋಡಿದ್ರೆ ಅಮ್ಮಮ್ಮ ಏನ್ ಅನ್ಕೋಬಿಡ್ತಾಳ ಅಷ್ಟೇ. ಭುವಿ, ಡಾಕ್ಟರ್ ಕಾಲ್ ಮಾಡಿ, ಆ ಡಾಕ್ಟರ್ ವಾಪಸ್ ಬರಬೇಕು. ಎಮರ್ಜೆನ್ಸಿ ಇದ್ರೆ ಪರವಾಗಿಲ್ಲ, ವಾಪಸ್ ಬರಬೇಕು. ಕಾಲ್ ಮಾಡಿ. ನೋಡೋಣ, ಅಮ್ಮಮ್ಮ ತೀರ್ಕೋಬಿಟ್ಲು ಅಂತಲ್ಲ ನೀನು. ಇವಾಗ ನೋಡು, ಡಾಕ್ಟರ್ ಕರೆಸ್ತೀನಿ. ಅಮ್ಮಮ್ಮ ಹುಷಾರಾಗಿದ್ರೆ ಅಂತ ಕನ್ಫರ್ಮ್ ಮಾಡ್ತಾರಲ್ಲ, ಆಗ ಹೇಳ್ತೀನಿ ನಿನ್ಗೆ. ಹರ್ಷ, ಏನಾಯ್ತು? ನೋಡಿ ಡಾಕ್ಟರ್, ಅಮ್ಮಮ್ಮ ನಿದ್ದೆ ಮಾಡ್ತಿದ್ದಾಳೆ. ನಮ್ ಡಾಕ್ಟರ್ ಗೊತ್ತಾಗ್ಲಿಲ್ಲ, ಒಂದ್ಸರಿ ನೋಡಿ ಬನ್ನಿ. ಸಾರಿ ಹರ್ಷ. ಹರ್ಷ ಅವರೇ, ನಾನು ಒಳಗೆ ಹೋಗಿರ್ತೀನಿ, ನೀವು ಬೇಕಿದ್ರೆ ಸುಧಾರಿಸ್ಕೊಂಡು ಬನ್ನಿ. ಒಳಗಡೆ ಬಾ, ದೊಡ್ಡಮ್ಮನ ಒಳಗ್ ಕರ್ಕೊಂಡು ಹೋಗ್ತಿದ್ದಾರೆ. ಹರ್ಷಣ್ಣ ಬಾ, ಹರ್ಷಣ್ಣ. ಹರ್ಷಣ್ಣ ಈಗ ಆಡ್ಬೇಡ, ಭಯ ಆಗ್ತದ. ಹರ್ಷಣ್ಣ ಬಾರೋ, ಹರ್ಷಣ್ಣ ಸುಮ್ಮನೆ ತಲೆ ಕೆನ್ಬೇಡ.